ಇರಬೇಕು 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 ಹುಡುಗ ಹ್ಯಾಂಗ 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 ಓಲಗ ಮದಲ ಏನು ಮಾಡೋ ತಮ್ಮ ಏ ತಮ್ಗಳ ಏನು ಮಾಡ್ಬೇಕ್ರಿಪ್ಪ ಮನಸ್ಸಿನ ಆಹ ಜಾಳ ಮಾಡ್ತ
ಮಾಡಬೇಡ ಕಲಕ ಹಾಸನ ಮಾಡೋ ಹೊಲಕ ಕಡದೊಗೆಯೋ ಕಣಗೇಲಕ ಮೊದಲ ಕಡದೊಗೆಯೋ ಕಣಗೇಲಕ ಯಾವ ಹೊಲ ರೀ ಅದು ಯಾವ ಹೊಲ ನಾವು ತಿಳ್ಕೊಂಡೇವು ನಮ್ಮ ಮಾಯಿ ಮುತ್ತೆ ಗಳಿಸಿಟ್ಟದ ಹೊಲ ವಾರ್ ಬಿಡ್ರಿ ಇರ್ಲಿ ಇರ್ಲಿ ನಡೀತದೆ ಇಟ್ರ ಮೇಲೆ ಸಾಗಿಸ್ತೇವ ನಾವು ಹಂಗಿತ್ತಂದ್ರೆ ಮುಟ್ಟಿ ಬೇಡ್ರಿ ಅದಕ್ಕೆ ಹಂಗಂದ್ರೆ ಹಂಗು ಹಿಂಗಂದ್ರೆ ಹಿಂಗು ಮಾಡಬೇಡ ಕಲಕ್ಕ ಹಸನ ಮಾಡೋ ಹೊಲಕ್ಕ ಹಸನು ಮಾಡೋ ಹೊಲಕ್ಕ ಕಡದೊಗೆಯೋ ಕಣಗಿಲಕ್ಕ ಹಾ ಹತ್ತನ ಕಸ ಒಯ್ಯೋ ಬಾಂದಿಗೆ ಐ ಅದೇ ಹೊಲ ರೀ ಇಪ್ಪ ನಮ್ಮ ಮಾಯಿ ಮುತ್ತೆ ಗಳಿಸೋದು ನೀ ಯಾವ ಹೊಲದ ಬಗ್ಗೆ ಹೇಳಗತ್ತಿ ಇಲ್ಲಿ ನಮ್ಮ ಹೊಲದ ಬಗ್ಗೆ ರೀ ನಿಮ್ಮ ಹೊಲದ ಬಗ್ಗೆ ಹಾ 5 ಎಕರೆ ಗಳಿಸಿಟ್ಟು ಹೋಗ್ಯಾರ ಆಯಿ ಮುತ್ತ್ಯ ಏಯ್ ಆಹಾ ಆ ಹೊಲದ ಬಗ್ಗೆ ಹೇಳಕ್ ಅವರಾದಿ ಅವ್ರ 15,000 ಕೊಟ್ಟ ಕರೆಸಿಲ್ಲ ನೀವು ಯಾವ ಹೊಲದ ಬಗ್ಗೆ ಹೇಳಗತ್ತೀರಿ ಅವ್ರು ಕರೆಸ್ಯಾರತ್ ಹೇಳಿ ಇದು ತಿಳ್ಕೊಬೇಕಾಗ್ಯದ ಹೆಂಗ್ರಿ ಇಪ್ಪ ನೋಡು ನಿಮ್ಮ ಆಯಿ ಮುತ್ತೆ ಗಳಿಸಿಟ್ಟಾರ ಇಟ್ಟಾರಲ್ರಿ ಇಪ್ಪ ನಿಮ್ಮಪ್ಪ ನಿಮ್ಮ ಹೋಗಿ ಬಿಟ್ಟು ಹೋಗ್ಯಾರ ಹಾ ಹಾ ಹೊಳ್ಳಿ ನಿಮ್ಮಪ್ಪ ನಿಮ್ಮ ಅವ ಗಳಿಸಿಟ್ಟಾರ ಹಾ ಹಾ ಹೊಳ್ಳಿ ಅದನ್ನ ನಮಗ್ ಬಿಟ್ಟು ಹೋಗ್ತಾರ ನಿಮಗ್ ಬಿಟ್ಟು ಹಾ ಹಾ ಹೊಳ್ಳಿ ಏನ ಕಟ್ಟಿ ಮೇಲೆ ದಾರು ತೊಂಬಲ್ಲಾಗುತ್ತಾರ ಇಲ್ಲ ಅದು ಅಲ್ಲ ಹಾ ಹಾ ಮಾತ್ಮರ್ ಹೇಳ್ತಾರ ಹೆಂಗ್ ಹೇಳ್ತಾರ ಇಪ್ಪ ಪಂಚ ಮಹಾಭೂತದ 25 ತತ್ವಗಳುಳ್ಳ ಈ ಶರೀರ ಏನದ ನೋಡಿದು ಈ ಶರೀರ ಇದು 3.5 ಎಕರೆ ಹೊಲ ಇದು 3.5 ಎಕರೆ ಹೊಲ ಮ ಇದಕ್ಕೆ ಹೊಲ ಅಂದ್ರೆ ಅಂದ್ರೆ ಮುರುಘಾನೂರದ 30 ಎಕರೆ ನಾಳೆಗೆ ದಾನ ಮಾಡಿಬಿಡ್ರಿ ಮಂದಿ ಹೋಲಿ ಅದು ಬದುಕಕ್ಕದ ಅದು ಅದು ಬದುಕಲಕ್ಕದ ಖರೆ ಈ ಶರೀರ ಏನದ ನೋಡು ಈ 3.5 ಎಕರೆ ಹೊಲ ಏನದ ನೋಡು ಈ 3.5 ಎಕರೆ ಹೊಲ ಇದು ಜೀವನದಲ್ಲಿ ಇದು ಇದು ಒಂದಿನ ಇದನ್ನು ಹೋಗ್ತದ ಆದ್ರ ಹೊಲ ಬಿಟ್ಟು ಹೋಗ್ತೇವ ಕರೆ ಈ ಹೊಲನೇ ಒಂದಿನ ಹೋಗ್ತದ ಆದ್ರ ಹೋದ ಬಳಕ ಸಹಿತ ಇಲ್ಲಿ ಇದರ ಕೀರ್ತಿ ಉಳಿಬೇಕಾಗ್ಯದ ಇದ್ರದು ಇದಕ್ಕೆ ಹೊಲ ಅಂದಿರಿ ನೀವು ಹೌದು ಗೌಡ್ರ ಹೇಳಲ್ಲ ನಮ್ಮ ಹೊಲದಾಗ ಕರಿಕಿ ಕಣಿಗಿಲ ಕೈಕಾಸ ಇವೆಲ್ಲ ಹೇಳ್ತಾರ ಹುಲ್ ಬೀಜ ಹೇಳ್ತಾವಲ್ಲ ಮಾ ಇದ್ರಾಗ ಏನ್ ಹುಲ್ ಬೀಜ ಹೇಳ್ತಾವ ಏನಿಲ್ಲ ಅವು ಯಾವ ಪ್ರಕಾರ ಹುಲ್ ಅದಾವ ಅಂದ್ರ ನಿನ್ನ ಉದ್ದೇಶ ಏನು ಆ ನಿಮ್ಮ ಹೊರಗಿರೋ ಹೊಲದಾಗ ಹುಲ್ಲಿನ ಬೀಜ ಅದ ಅದಾವ್ರಿ ಇಪ್ಪ ನಾನಾ ತರ ಹುಲ್ ಅದಾವ ಈ ಹೊಲದಾಗ ನಾವು ನಮ್ಮ ಹೊಲದ ಬಗ್ಗೆ ಹೇಳೋಣ ಈ ಹೊಲದಾಗ ಅದಾವಿಲ್ಲ ನಿನ್ನ ಸಂಶಯ ಈ ಹೊಲದಾಗ ಎಂತ ಹುಲ್ಲ ಅದಾವ ಎಷ್ಟು ಪ್ರಕಾರದ ಅದಾವ ಅದಾವ ಹಾ ಹೆಂಗವ್ರಿ ಇಪ್ಪ ನಿಮ್ಮ ಹೊಲದಾಗ ಕರಿಕೆ ಕಣಿಗಿಲ್ಲ ಕೈಗಸ ಸಿಂಪಿಗೆ ತುಂಬಿ ಅದ ಈ ಹೊಲದಾಗನು ಸಹಿತ ಹುಲ್ಲಿನ ಬೀಜ ಅದ ಎಸ್ ಅದಾವ್ರಿ ಇಪ್ಪ ಕಾಮ ಕ್ರೋಧ ಮದ ಮಚ್ಚರ ಲೋಭ ಮೋಹ ದಮ ಅಹಂಕಾರನಂತ ಹುಲ್ಲಿನ ಬೀಜ ಇದ್ರಾಗ ತುಂಬಿ ಅದ ಇಟ್ಟೆ ಹೊಲದಾಗ ಬಹಳ ಹೊಲಸದ್ರಿ ಇಪ್ಪ ನಮ್ ಹೊಲದಾನ ಹುಲ್ಲು ಹೋಗ್ಬೇಕಾದ್ರೆ ನಾವ್ ಎತ್ತುಗಳು ಗಳೆ ಹಸ್ತಿರಿಪ್ಪ ಹೌದಲ್ಲ ಹೋಲಿಲ್ಲ ಅಂದ್ರೆ ಟ್ರ್ಯಾಕ್ಟರ್ ನೇಗಿಲ ಹಸ್ತಿರಪ್ಪ ಮಾ ಇದು ಹೋಗ್ಬೇಕಾದ್ರೆ ಇದಕ್ಕೇನ್ ಹಚ್ಚಬೇಕ್ರಿ ಇಪ್ಪ ರೌಂಡ್ ಅಪ್ ಹೊಡಿ ಹೋಗ್ತ ರೌಂಡ್ ಅಪ್ ಹೊಡಿ ಅದು ಪಂಪ್ ಹೊಡೆದೆ ಇದು ನಿಕ್ಕ ಹುಸುಳ ಮಗ ಮಗನ ರೌಂಡ್ ಅಪ್ ಹೊಡೆದ್ರೆ ನಿಮ್ ಹೊಲದಾನ ಹೊಲ ಸ್ವಚ್ಛ ಆಗಂಗಿಲ್ಲ ಏನಾತರಿಪ್ಪ ನಿಮಗ್ ಹಲಿಗೆ ಹೊಡಿಬೇಕಾಗ್ತದ ಹಲಿಗೆ ತಮ್ಮ ಹೌದ್ ಈ ಹೊಲದ ಬಗ್ಗೆ ನಾ ಯಾಕೆ ಹೇಳಕತ್ತೀನಂದ್ರ ಯಾಕೆ ಹೇಳಗತ್ತೀರಿಪ್ಪ ಇದು 3.5 ಎಕರೆ ಹೊಲ ತಿಳ್ಕೊಂಡು ಯಾವ ಸ್ವಚ್ಛ ಮಾಡ್ದ ಯಾವ ಸ್ವಚ್ಛ ಮಾಡ್ದ ಜಗತ್ತಿದೊಳಗೆ ಏನ್ ಉಳಿಸದ ಖೂನ ಲಚ್ಚಾಣ ಸಿದ್ಧಲಿಂಗ ಇದೇ ಆಸ್ತಿ ಮಾಡ್ಕೊಂಡ ಶರೀರ ಮುಗುಳಕ್ ಕೊಡದ ಎಲ್ಲಾ ಲಿಂಗ ಇದೇ ಆಸ್ತಿ ಮಾಡ್ಕೊಂಡ ಹೌದೌದು ಜಗತ್ತದೊಳಗ ಸಿದ್ದೇಶ್ವರ ಅಪ್ಪಾಜಿ ಅವರು ಸಹಿತ ಇದೇ 3.5 ಎಕರೆ ಹೊಲನೇ ಮಾಡ್ಕೊಂಡ್ರು ಮಾಡಿ ಇದನ್ನೆಲ್ಲಾ ಸ್ವಚ್ಛ ಮಾಡ್ಕೊಂಡ್ರ ತಿಳಿ ತಿಳ್ಕೊಂಡೆ ಜಗತ್ತದೊಳಗ ಜಗತ್ತದೊಳಗ ಅಂತ ದೇವರಾಗಿ ಕೂತ್ರು ಇದು ಸ್ವಚ್ಛ ಆಗ್ಬೇಕ್ರಿ ಇಪ್ಪ ಮಾಡ್ರಿಪ್ಪ ಸ್ವಚ್ಛ ಇದು ಸ್ವಚ್ಛ ಆಗ್ಬೇಕಾದ್ರೆ ಒಬ್ಬ ಗುರುವಿನ ಅಂತ್ಯಕ್ಕೆ ಹೋದಾಗ ಗುರು ಅವನ ತಲೆ ಮೇಲೆ ವರದ ಹಸ್ತಿಟ್ಟು ಕಿವಿಯಾಗ ಪಂಚಾಕ್ಷರಿ ಮಂತ್ರ ಬಿತ್ತಾನ ಅಂದ್ರೆ ಗುರು ಮಾಡ್ಕೊಂಡ್ರೆ ಸ್ವಚ್ಛ ಆಗ್ತದ್ರಿ ಗೌಡ್ರ ಯಾಕ ಗುರು ನಮ್ ಜಾತಿಯವಿದ್ರೆ ನಡೀತದೆ ಪರಿಜಾತಿಯವ್ ನಡೀತದ್ರಿ ಇಪ್ಪ ಅಂದ್ರ ನಿನ್ನ ವಿಚಾರ ನಮ್ ಜಾತಿಯವ್ ಗುರು ಮಾಡ್ಕೊಂಡೇವ ಅಂದ್ರೆ ನಮ್ ಮೇಲ್ ಮತದವ್ರು ಹಾಲ್ ಮತ ನಮ್ದು ಅದಕ್ಕೆ ನಮ್ ಜಾತಿಯವಿದ್ರೆ ಜರ ಚಲೋ ರೀ ಇಪ್ಪ ಮತ್ತ ಅಕಸ್ಮಾತ್ ಗುರು ನಿಮ್ಗ ತೆಳಗಿನ ಜಾತಿ ಅವಿದ್ದಂದ್ರ ಹೆಂಗ್ರಿ ಇಪ್ಪ ಸಮಾಜದಿಂದ ಹೊರಗ ಹಾಕ್ತಾರ ಮಂದಿ ತಮ್ಮ ಹೌದ್
ಅಂದ್ರೆ ನಿನ್ನ ವಿಚಾರ ಏನು? ನಮ್ಮ ಜಾತಿ ಇದ್ರೆ ಚಲೋ ಹಿಂಗ ಇಲ್ಲ. ಹೆಂಗ್ರಿಪ್ಪ ಮುಕ್ತಿ ಮಂದಿರ ಠಾಣಕ್ ಹೋಗಿ ಮುಟ್ಟಬೇಕಾಗಿತ್ತಂದ್ರ ಗುರು ಗುರು ಯಾವ ಜಾತಿ ಹಾಕಿರ್ಲಕ ಏನು ಸಂಬಂಧ ಇಲ್ಲ. ಇಲ್ಲ ನೋಡ್ರಿ ಏನ್ರಿ ಜರ ಸಬ್ಸಿಡಿ ಸಿಗ್ತದೆ ನೋಡ್ರಿ ಅದ್ರೊಳಗೆ ಎಲ್ಲರಿ. ನಾವೊಂದ್ ಮಾತು ಕೇಳ್ತೀನಿ. ಹೆಂಗ್ರಿಪ್ಪ ಇದು ಅವರಾದ ಗ್ರಾಮ. ಅವರಾದ ಗ್ರಾಮ ಅದ. ಮುಂಜಾನೆ ಅದ ಕೂಡಲೇ ಇಲ್ಲಿ ಗಣಗಾಪುರಕ್ ಹೋಗ್ಬೇಕಾಗ್ಯದ. ಹೋಗ್ಬೇಕಾಗ್ಯದ್ರಿಪ್ಪ. ಇಲ್ಲೊಂದು ಬಸ್ ಅದ. ಏನ ಮಾತಾಡ್ಬಿಡೋಣ. ಇಲ್ಲೊಂದು ಬಸ್ ಅದ. ಈಗ ಮುಂಜಾನೆ ಅದ ನೀನು ಗಣಗಾಪುರಕ್ ಹೋಗ್ಬೇಕಂತ ಹೇಳಿ ಬಸ್ನ್ಯಾಗ ಕುಂದಿರ್ತಿ ಕುಂತೀವ್ರಿಪ್ಪ. ಮತ್ತ ಬಸ್ನ್ಯಾಗ ಡ್ರೈವರ್ ನಿಮ್ಮ ಮಂದ್ಯಾವಿದ್ರೆ ಕುಂದ್ರವನ್ನಿ? ಏ ಅದೇನ್ ಸಂಬಂಧ ಇಲ್ರಿ. ಏ ಬಸ್ನ್ಯಾಗ ಹರ್ಜಾನ್ರವದಾನೋ ಡ್ರೈವರ್? ಅವ್ ಯಾವ ಮಂದ್ಯಾವಿಕ್ರಲ್ಲ ಡ್ರೈವರ್ ಮುಂದಿನ ಸೀಟಿಗನ್ನ ಹಿಂದಿನ ಸೀಟಿಗೆ ಕೂತೀನಿ. ನನಗ ಅವನಿಗೆ ಬಹಳ ಫರಕ್ ಅದ. ಅವನಿಗೆ ಮುಟ್ಟಲೇನ? ಇದೊಂದು ಮಾತು ನಿನ್ನ ಸಬ್ಸಿಡಿ ಇಲ್ಲಿ ತಗೋ. ಈಗ ನಿನ್ನ ತಲೆಯಾಗ ಕೂಗಲು ಬೆಳದಾವ. ಬೆಳದಾವಲ್ರಿಪ್ಪ. ಮತ್ತ ತಲೆಯನ್ನು ಕೂಗಲ ಕಮ್ಮ ಆಗ್ಬೇಕಾದ್ರ ಅವನ್ ನಿಮ್ಮ ಮಂದ್ಯವಿದ್ದ ಅಂದ್ರೆ ತಕೋತೀನ ಅದನ್ನ. ಹೇ ನಮ್ಮ ಮಂದ್ಯವ್ರು ಹೆಂಗ್ ಮಾಡ್ತಾರ ಗೌಡ್ರ? ಅಲ್ಲಿ ಹೋಗ್ಬೇಕಾಗ್ತಾರೆ ಹಡಪದಗಳ ಅಂಗಡಿಗೆ. ತಮ್ಮ ಹ್ಯಾಂಗ ನಿನ್ನ ತಲೆಯನ್ನ ಕೂಗಲ ಕಡಿಮೆ ಆಗ್ಬೇಕಾದ್ರೆ ಹ್ಯಾಂಗ ನೀನ್ ಅವ್ದಿಗೆನ ಕಡೆಗೆ ಹೋಗ್ತೀನಿ ನೋಡು. ಹೋಗ್ತಾನ್ರಿಪ್ಪ. ಹ್ಯಾಂಗ ನೀ ಮುಕ್ತಿ ಮಂದಿರ ಠಾಣಕ್ ಹೋಗ್ಬೇಕಾದ್ರ ಗುರು ಯಾವ ಮಂದ್ಯಾವ ಕಿರ್ಲಾಕ ಮಾಡ್ಕೋಬೇಕಾಗ್ತದ. ಒಳ್ಳೆ ಮಾಡ್ಕೋಬೇಕೇರಿಪ್ಪ. ಮುಕ್ತಿ ಸಿಗ್ಬೇಕಾದ್ರೆ ಮಾಡ್ಬೇಕೇ. ಇಲ್ಲೊಬ್ಬ ಜಟ್ಟಿಂಗ್ರಾಯ್ ಗುಡಿ ಮುಂದೆ ಕಸ ಹೊಡೆಯೋ ಮಾದರ ಸಮಾಜದಾಗ ಅದನ್ನ ಮಾಡ್ಕೋತೀನ. ಏ ಚಲೋ ಇದನ್ನ ಮಾಡ್ಕೋಬೇಕಲ್ರಿಪ್ಪ. ಚಲೋ ಇದನ್ನ ಮಾಡ್ಕೋಬೇಕಾಗ್ತದ. ಗುರುವಿನ ಅಂತಕೃಪ ಆಯ್ತು ಅಂದ್ರೆ ಈ ಜನ್ಮ ಮೌಸ ಪಿಂಡ ಹೋಗಿ ಮಂತ್ರ ಪಿಂಡ ಆಗ್ತದ. ಹೌದೌದು. ಆಯ್ತು ಅಂದ್ರೆ ಜನ್ಮ ಪಾವನ ಆಗ್ತದ. ಕೇಳ ಹೆಂಗ್ರಿಪ್ಪ? ಮಾಡಬೇಡ ಕಲಕ ಹಾಸನ ಮಾಡೋ ಹೊಲಕ ಕಡದೊಗಿಯೋ ಕಣಗಿಲ ಕ ನಿನ್ನ ಬಾವ ಸೋದ ಎಟ್ಟು ಮತ್ತೆ ಜ್ಞಾನದ ಬೇಜ ಬೆತ್ತಪ್ಪ ಹೊಲಕ ಮಾತ್ಮರ ಸೇವೆ ಇರಬೇಕು ಹೊಲಕ ಮೊದಲ ಮಾಡು ತಮ್ಮ ಮನಸ್ಸಿನ ಜಾಲಕ ಕಳಿಸಿ ಬಿಡ್ತಾನ ಶೋಕ ಕಡೆಯಾಕ ಎಷ್ಟು ಹೇಳಲಿ ಶರಣರ್ ಕೌತುಕ ವಿಜಾಪುರ ಜಿಲ್ಲಾದಾಗ ಚಂದಗೆ ತಾಲೂಕ ಕಕ್ಕ ಮೇಲೆ ತಳಕ ಹಾ ಶಿವನ ಸ್ವರೂಪ ಶತ ಲಿಂಗ ಹೋಟೆ ಬಂದು ಬಡಿಯರ ಮನೆ ತನಕ ಭಕ್ತರ ಭಾವಕ ಮೆಚ್ಚನವರ ಗುಣಕ ಶರವಾಳ ಘೋಳೆ ಮೋತ್ಯ ಕಡಕ ಶರವಾಳ ಘೋಳೆ ಮೋತ್ಯ ಕಡಕ ಅಮ್ಮದಮ್ಮಗರ ವೇಳೆ ನಡೆದವ್ ನ ಗರ್ವ ಮುರದ ಬೆಳ್ತಾನ ಸ್ವಕ್ಕ ಕಡೆಯಾಕ ಹೊಟ್ಟಿ ಬಂದವ್ಯ ಸರಮ ಧರ್ಮಕ ಹಾ ಹೇಸಿ ಸಂಸಾರದ ಹೇಸ್ಕೊಂಡ ಜೀವಕ ಶರೀರಿಟ್ಟ ಗುರು ಪದಕ ಹಾ ಮಾರಜಾಗೆ ತನ್ನ ಮೈಮೆ ತೋರೆದನು ಮುರುಗನೋರ ಮಟಕ ಮುಮ್ಮೆಟ್ಟ ಗೋಡ್ಡಕ ಮೊಗೆ ಮಾಲಕ
ಆರ್ಕೆರೆ ಘೋಟಕ ಅಮ್ಮಗೆ ಮಾಲಕ ಎಲ್ಲರ ಮ್ಯಾಲ ಬೆಳಕ ನಮ್ಮ ನಿಮ್ಮ ಎಲ್ಲರ ಮ್ಯಾಲ ಬೆಳಕ ಗುರು ಮಲ್ಗೊಂಡ ಹಿಂಗ ಮುರುಘನೂರ ಹುಡುಗರಿಗೆ ಹಸಟ ಮಸ್ತಕ ಮಾತರ ಸೇವೆಗ ಇರಬೇಕು ಉಲಕ ಮೊದಲ ಮಾಡು ತಮ್ಮ ಮನಸ್ಸಿನ ಜಳಕ ಗ್ರಾಮಕ ಜಟ್ಟಿಂಗರಾಯ ಮಾಲಕ ಔರಾದ ಗ್ರಾಮಕ ಜಟ್ಟಿಂಗರಾಯ ಮಾಲಕ ಎಲ್ಲರ ಮ್ಯಾಲ ಬೆಳಕ ಬರುವ ಮದ್ಕೊಂಡ ಹಿಂಗ ಮುರುಘನೂರ ಹುಡುಗರಿಗೆ ಹಸಿಟ ಮಾಸ್ತಕ ಮಾತ್ರ ಕಡೆಯಾಗ